ಇಲ್ಲಿ 2018ರಲ್ಲಿ ಆದಂಥ ಡ್ಯಾಮೇಜ್ಗಳೇ ಅದೇ ಬಾಯಿ ಬಿಟ್ಟು ಅದು ಸ್ವಲ್ಪ ಬಾಯಿ ಅದು ಏನಿದೆ ಅದೀಗ ಜರಿತಾ ಇದೆ, ಅದೇ ಹೋಗ್ತಾ ಇರೋದು. ಮತ್ತು ನಮಗೆ ಇಲ್ಲಿ ಭಯ ಏನು ಅಂತ ಹೇಳಿದರೆ ನಿರಂತರವಾಗಿ ಈಗ ಒಂದು ಸುಮಾರು ಒಂದು 2-3 ವಾರದಿಂದ ಮಳೆ ಇಲ್ಲದಿದ್ದರೂ ಅಲ್ಲಿ ಕಳಂಕು ನೀರು ಬರ್ತಾ ಇದೆ. ಅದರ ಭಯ ಪಟ್ಟುಬಿಟ್ಟು ನಾವು ಇಲ್ಲಿ ಏನೋ ಆಗ್ಬೋದು, ಇಲ್ಲಿ ಏನೋ ಇದೆ ಅಂತ ಹೇಳಿಬಿಟ್ಟು ಭಯ ಪಟ್ಟಿದ್ದಲ್ಲದೆ ಬೇರೆ ಇನ್ನೇ ಬೇರೆ ಯಾವ ಇದರಲ್ಲಿ ಇದು ಮಾಡಲಿಲ್ಲ ನಾವು. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ ಮಳೆ ಇಲ್ಲದಿರುವಾಗ ಕೂಡ ಅಲ್ಲಿ ಬ್ಲಾಸ್ಟ್ ಆಯಿತು. ಆ ವಾರದಲ್ಲಿ ಮಳೆ ಇತ್ತಿಲ್ಲ. ಹಾಗೆ ನಾವು ಅದಕ್ಕೆ ಸಂಬಂಧಪಟ್ಟ ತಜ್ಞರು ಯಾರಾದರೂ ಬಂದು ಅದಕ್ಕೆ ನಿಖರವಾದ ಮಾಹಿತಿ ಕೊಡ್ತಿದ್ರೆ ನಮಗೆ ಇಲ್ಲಿ ಧೈರ್ಯವಾಗಿ ಇರ್ಬೋದಿತ್ತು. ಅದು ಯಾವುದೇ ಒಂದು ಮಾಹಿತಿ ನಮಗೆ ಸರಿಯಾಗಿ ಸಿಕ್ಕಿಲ್ಲ. ಮತ್ತು ನಮಗೆ ಪಂಚಾಯಿತಿಯವರು ಏನು ಮಾಡಿದರು, ನಿಮಗೆ ಇಲ್ಲಿ ಅಪಾಯ ಇದೆ, ಕಳಂಕು ನೀರು ಬರ್ತಾ ಇದೆ, ನೀವು ಆದಷ್ಟು ಬೇಗ ನೀವು ಕಾಳಜಿ ಕೇಂದ್ರ ಓಪನ್ ಮಾಡ್ತೀವಿ, ನೀವು ಅಲ್ಲಿಗೆ ಬನ್ನಿ ಅಂತ ಹೇಳಿಬಿಟ್ಟು ಫಸ್ಟ್ ಟೈಪ್ ನೋಟಿಸ್ ಮಾಡಿದರು. ಮತ್ತು 2ನೇ ಸಲ ದಿಢೀರ್ ಅಂತೇಳಿ ಬಂದರು, ನಾಳೆನೇ ನೀವು ಬರಬೇಕು ಅಂತೇಳಿ ನೋಟಿಸ್ ಮಾಡಿದರು. ಹಾಗೆ ನಾವೆಲ್ಲ ಹೋಗಿದ್ವಿ ಅಲ್ಲಿಗೆ. ಅಲ್ಲಿ ಊಟ ತಿಂಡಿ ಎಲ್ಲ ತೊಂದರೆ ಇಲ್ಲ, ಆದರೆ ಕೆಲವು ಹೊರಗಡೆಯಿಂದ ಜನಗಳು ಸ್ವಲ್ಪ ಬಂದುಬಿಟ್ಟು ಅಲ್ಲಿಗೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಷ್ಟೇ. ಯಾಕಂದರೆ ಮಲಗಲಿಕ್ಕೆ ನಮಗೆ ಮಕ್ಕಳಿದ್ರಲ್ಲ, ಮಕ್ಕಳಿಗೆ ಬೇಕಾಗಿ ಸ್ವಲ್ಪ ವಿಸ್ತಾರ ಜಾಸ್ತಿ ಬೇಕಾಗ್ತಿತ್ತು ನಮಗೆ. ಅದರಿಂದಾಗಿ ನಮಗೆ ಸ್ವಲ್ಪ ಸಮಸ್ಯೆ ಆಯಿತು ಅಷ್ಟೇ, ಬೇರೆ ಇನ್ನೇನಿಲ್ಲ. ಊಟ, ಚಾಯ, ಕಾಫಿ, ತಿಂಡಿ ಎಲ್ಲ ಚೆಂದ ಕೊಟ್ಟಿದ್ದಾರೆ. ಹಾಂ ಹೌದು, ನಾವು ಡೈಲಿ ಬೆಳಿಗ್ಗೆ ನಮಗೆ ಬೇಗ ಬರಬೇಕಾಗ್ತದೆ. ದನಗಳಿತ್ತು, ಅವಿಗೆ ಮೇವು ಹಾಕ್ಲಿಕ್ಕಿತ್ತು, ಅದಕ್ಕೆ ಬೇಕಾಗಿ ನಾವು ಬೇಗ ಬರ್ತಿದ್ವಿ ನಾವು. ಹಾಂ, ಸರ್ಕಾರ ಹತ್ರ ನಾವೇನು ಅಂತ ಹೇಳಿದರೆ ನಾವು ನಮಗೆ ಮೂಲ ಸೌಕರ್ಯ ರಸ್ತೆಗಳನ್ನ ಒಂದು ಪರ್ಮನೆಂಟಾಗಿ ಯಾವುದೇ ಒಂದು ಸಮಸ್ಯೆ ಆಗದಾಗಿ ಮಾಡಿಕೊಟ್ರೆ ಇಲ್ಲಿ ಯಾವುದೇ ಒಂದು ಭಯ ಇಲ್ಲ, ಧೈರ್ಯವಾಗಿ ಓಡಾಡಿಕೊಂಡಿರ್ಬೋದು. ಇಲ್ಲಿ ಈ ಕಡೆ ಸೈಡಿಗೆ ಕೆಳಗಡೆ ಭಾಗಕ್ಕೆ ಒಂದು 15 ಇದೆ, ಮೇಲ್ಗಡೆ ಭಾಗಕ್ಕೆ ಒಂದು 5 ಮನೆ ಇದೆ ಸರ್. ಒಂದೊಂದು ಮನೆಯಲ್ಲಿ 3-4 ಜನ ಇದ್ದೀವಿ ಸರ್. ಮೇಲ್ಗಡೆ ಮನೆಯಲ್ಲಿ ಮಾತ್ರ ಜಾಸ್ತಿ ಇದ್ದಾರೆ, ಒಂದು ಮನೆಯಲ್ಲಿ. ಹಾಂ, ಎಲ್ಲರೂ ಗಲಜಿ ಕೇಂದ್ರಕ್ಕೆ ಹೋಗಿದ್ದೀವಿ ಮೇಡಮ್. ಅಂದರೆ ನಮ್ಮದು ರಾಮಕೊಲ್ಲಿ ಏರಿಯಾ ಬರ್ತದೆ ಈಗ ನಮಗೆ. ಅಂದರೆ ಒಟ್ಟು 2ನೇ ಮೊಣ್ಣಂಗೇರಿಯಲ್ಲಿ ರಾಮಕೊಲ್ಲಿ ಅನ್ನುವಂಥದ್ದು ಒಂದು ಭಾಗ ಅಷ್ಟೇ. ಇಲ್ಲಿ ಎಲ್ಲ ಕಡೆಯೂ ಕೂಡ ಒಟ್ಟು ನಮ್ಮ ಗ್ರಾಮದಲ್ಲಿ ಎಲ್ಲ ಮನೆಗಳಿಗೂ ಸಮಸ್ಯೆಗಳು ಒಂದೇ ರೀತಿಯಾಗಿರುವಂಥದ್ದು. ಎರಡನೇನು ಅಂತ ಹೇಳಿದರೆ ಇದು ಬೆಟ್ಟ ತಪ್ಪಲು ಪ್ರದೇಶಗಳು ಇಲ್ಲಿ ಇರುವಂಥದ್ದು. 2018ರಲ್ಲಿ ಕೂಡ ಜಲಪ್ರಳಯ ಏನು ಆಯಿತು, ಅದಕ್ಕೆ ಮಹಾಸ್ಫೋಟಗಳು ಕೂಡ ಇಲ್ಲಿ ನಡೆದಿದೆ. ಅಲ್ಲಿಂದ ನಾವೆಲ್ಲರೂ ಬೇರೆ ಕಡೆ ಹೋಗಿದ್ವಿ, ಅಲ್ಲಿಂದ ಪುನಃ ವಾಸ್ತವ ಸ್ಥಿತಿಗೆ ನಾವು ಬಂದಿದ್ವಿ. ಈ ಬಾರಿಯೂ ಕೂಡ 2 ವರ್ಷದ ನಂತರ ಈ ಬಾರಿಯೂ ಕೂಡ ಕೆಲವು ಕಡೆ ಜಲಸ್ಫೋಟಗಳು ಆಗಿದೆ. ಅಂದರೆ ಇದಕ್ಕೆ ನಿಖರವಾಗಿ ನಾವು ಹೇಳಬೇಕು ಅಂತ ಹೇಳಿದರೆ, ನಾವು 2018ರಲ್ಲಿ ಕೂಡ ಯಾವಾಗ ಹಾರಂಗಿ ನಾಲೆಗೆ ನೀರು ಬಿಟ್ಟ 2ನೇ ದಿವಸ ನಮ್ಮ ಈ ಏರಿಯಾದಲ್ಲಿ ಸ್ಫೋಟಗಳು ಸಂಭವಿಸಿದೆ. ಹಾಗೆ ಈ ವರ್ಷವೂ ಕೂಡ ಹಾರಂಗಿ ನಾಲೆಯಲ್ಲಿ ನೀರು ಬಿಟ್ಟ 2ನೇ ದಿವಸದಲ್ಲಿ ಇಲ್ಲಿ ಜಲಸ್ಫೋಟಗಳು ನಡೆದಿದೆ, ಅಂದರೆ 2ನೇ ಮೊಣ್ಣಂಗೇರಿ ಏರಿಯಾದಲ್ಲಿ. ಅಂದರೆ ವಿಜ್ಞಾನಿಗಳು ಈ ಬಗ್ಗೆ, ಅಂದರೆ ಅಲ್ಲಿರುವ ಸಂಪರ್ಕಗಳು, ಅದೇ ಈ ಭೂಮಿಯೊಳಗೆ ಏನಾದರೂ ಹರಿವಿನ ಲಕ್ಷಣಗಳು ಇರ್ಬೋದಾ, ಈ ರೀತಿಯನ್ನು ವಿಜ್ಞಾನಿಗಳು ಅದನ್ನು ಒಂದು ಸಮೀಕ್ಷೆ ಮಾಡೋದು ತುಂಬ ಒಳಿತು ಅಂತ ಅನಿಸ್ತದೆ ನನಗೆ. ಮತ್ತು ಇನ್ನೊಂದು ಅಂತ ಹೇಳಿದರೆ, ನಮ್ಮ ಈ ಏರಿಯಾಗಳು ಒಟ್ಟು ಮೊದಲು ಬಹಳ ಹಿಂದೆ 300-350 ಇಂಚು ಮಳೆ ಬಿದ್ದ ದಾಖಲೆಗಳಿದೆ. ಆವಾಗ ಈ ರೀತಿಯ ಭೂಕುಸಿತಗಳು ಏನು ಸಂಭವಿಸಿರಲಿಲ್ಲ. ಈ ಬಾರಿ ನಮ್ಮ ಇಲ್ಲಿ ಈ ಬೆಟ್ಟ ಪ್ರದೇಶಗಳಲ್ಲಿ ಈಗ ಮೊದಲು ಬಾಣೆ ಅಂತ ಇತ್ತು, ಅಂದರೆ ಮೊದಲು ದನ ಮೇಲೂ ಕೂಡ ಆ ಬದಿಯಲ್ಲೆಲ್ಲ ಹೋಗ್ತಾ ಇದ್ರು. ಆವಾಗ ಕೂಡ ಆ ಬಾಣೆ ಅಂದರೆ ಅಲ್ಲಿ ಮೇವು ಮೇಯಲಿಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳಿತ್ತು. ಈಗ ಮೇವುಗಳೆಲ್ಲ ನಿಂತು ಹೋಗಿದೆ. ಈಗ ಅರಣ್ಯ ಇಲಾಖೆಗಳು ಏನು ಮಾಡಿದರೆ, ಎಲ್ಲ ಪ್ರದೇಶಗಳಲ್ಲಿ ಮರಗಳನ್ನು ಬೆಳೆಸಿ ಬೆಟ್ಟದ ತಪ್ಪಲುಗಳಲ್ಲಿ ಈಗ ಬಾಣೆ ಎನ್ನುವಂಥ ಜಾಗಗಳು ಇಲ್ಲ. ಎಲ್ಲ ಪ್ರದೇಶಗಳು ಕೂಡ ಅಲ್ಲಿ ಮರ ಬೆಳೆದಿದೆ. ಬಹುಶಃ ಅದು ಕೂಡ ಈ ಮಳೆಯನ್ನು ಆಕರ್ಷಣೆ ಮಾಡಲಿಕ್ಕೆ ಕಾರಣಗಳು ಕೂಡ ಆಗಿರಬಹುದು. ಈಗ 350 ಇಂಚು ಮಳೆ ಆದ ಮಾಹಿತಿಗಳು ಈಗ ಸದ್ಯಕ್ಕೆ ಇಲ್ಲ, ಆದರೂ ಕೂಡ ನಮ್ಮಲ್ಲಿ ಭೂಕುಸಿತ ಆಗ್ತಾ ಇದೆ. ಅಂದರೆ ಅದರ ಹಿಂದೆ ಏನೋ ಒಂದು ಕಾರಣಗಳಿರ್ಬೋದು. ಈ ಬಗ್ಗೆ ವಿಜ್ಞಾನಿಗಳು ಅದರ ಬಗ್ಗೆ ಒಂದು ಅನ್ವೇಷಣೆ ಮಾಡೋದು ಒಳಿತು ಅಂತ ನನಗೆ ಅನಿಸ್ತದೆ. ಮತ್ತು ಇನ್ನೊಂದು ಅಂತೇಳಿದರೆ, ಏನು ಮಣ್ಣು, ಬಿಳಿ ಮಣ್ಣು ಮತ್ತು ಸ್ವಲ್ಪ ಜೇಡಿ ಮಣ್ಣು ಇರೋ ಇಂಥ ಸ್ಥಳಗಳು ಮಾತ್ರ ಇಲ್ಲಿ ಭೂಮಿಗಳು ಓಪನ್ ಆಗ್ತಾ ಇದೆ. ಬೇರೆ ಗಟ್ಟಿ ಬಂಡೆಗಳಿರುವ ಕಡೆ ಆಗಿದ್ದು ಬಹಳ ಕಡಿಮೆ, ಎಲ್ಲೋ ಒಂದು ಕಡೆ ಆಗಿದೆ ಅಷ್ಟೇ. ಇದ್ರ ಬಗ್ಗೆ ಕೂಡ ವಿಜ್ಞಾನಿಗಳು ಇದ್ರ ಬಗ್ಗೆ ಒಂದು ಸೂಕ್ತವಾಗಿ ಒಂದು ಮಾಹಿತಿಯನ್ನು ನಮಗೆಲ್ಲ ತಲುಪಿಸಬೇಕು ಅಂತ ನಾವೆಲ್ಲ ಕೇಳಿಕೊಳ್ತಾ ಇರುವಂಥದ್ದು. ಎರಡನೇದೇನು ಅಂತ ಹೇಳಿದರೆ, ಎಲ್ಲ ಕಡೆ ಕೂಡ ಒಂದೇ ರೀತಿ ಅಂತ ನಾವು ಲೆಕ್ಕ ಹಾಕೋದು ಸರಿ ಇಲ್ಲ. ಇಲ್ಲಿ ಕೂಡ ನಾವೊಂದು ಮನೆ ಕಟ್ಟಲಿಕ್ಕೆ ಅಂತ ಹೇಳಿದರೆ ನಮ್ಮ ಪಂಚಾಯತ್ ವತಿಯಿಂದ ಆಶ್ರಯ ಯೋಜನೆಯಲ್ಲಿ 1,20,000 ಮಾತ್ರ ಇಲ್ಲಿ ಆಶ್ರಯ ಮನೆಗಳನ್ನು ಕಟ್ಟಲಿಕ್ಕೆ ಕೊಡ್ತಾ ಇದ್ದಾರೆ. ಕೆಲವೊಂದು ವರ್ಷ ಅದು ಕೂಡ ಮನೆ ಕಟ್ಟಿಕೊಳ್ಬಾರ್ದು, ನಾವು ಬೇರೆ ಕಡೆ ಮನೆ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀವಿ ಅಂತ ಕೂಡ ಹೇಳಿದರು. ಕೆಲವರಿಗೆ ಮನೆ ಸಿಕ್ಕಿದೆ, ಕೆಲವರಿಗೆ ಮನೆ ಸಿಕ್ಕಿಲ್ಲ. ಕೆಲವು ಇನ್ನೂ ಕೂಡ ಈ ಮೊದಲಿಂದಲೇ 1-2 ಮನೆಯವರು
ಮೊದಲಿಂದಲೇ ಬಾಡಿಗೆ ಮನೆಯಲ್ಲಿದ್ದರು, ಈಗ ಕೂಡ ಬಾಡಿಗೆ ಮನೆಯಲ್ಲೇ ಇದ್ದಾರೆ. ಅವರು ಕೂಡ ಭಾಳಷ್ಟು ಬಾರಿ ಇಲಾಖೆಯವರನ್ನು ಸಂಪರ್ಕಿಸಿ ನಮಗೆ ಒಂದು ಮನೆ ಕೊಡಿ, ಮನೆ ವ್ಯವಸ್ಥೆ ಆಗಬೇಕು ನಮಗೆ ಅಂತ ಕೇಳ್ಕೊಂಡಿದ್ದಾರೆ. ಆ 2 ಕಡೆಯವರಿಗೂ ಕೂಡ ಮನೆ ಇದು ಕೂಡ ಅವರಿಗೆ ಸಿಕ್ಕಲಿಲ್ಲ. ಇನ್ನು ಮುಂದೆ ಆದರೂ ಸರ್ಕಾರ ಗಮನ ಹರಿಸಿ ಈಗ ಏನು ಆಶ್ರಯ ಇಲ್ಲದ ರೀತಿಯಲ್ಲಿ 2 ಮನೆಯವರಿದ್ದಾರೆ, ಅವರಿಗೆ ಒಂದು ಮನೆ ಕೂಡ ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಅವರು ಮಾತ್ರ ಅಂತ ಹೇಳಿಲ್ಲ, ಇನ್ನಷ್ಟು ಕೆಲವು ಮನೆಯವರು ನಾವು ಇಲ್ಲಿ ಇರಲಿಕ್ಕೆ ಕಷ್ಟ ಆಗ್ತಾ ಇದೆ, ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋರು ಇದ್ದಾರೆ, ಅವರಿಗೂ ಕೂಡ ಒಂದು ಪರ್ಯಾಯ ವ್ಯವಸ್ಥೆ ಅವಶ್ಯಕತೆ ಇದೆ. 3ನೇದು ಏನು ಅಂತ ಹೇಳಿದರೆ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳುವವರಿಗೆ ಅದೇ ಒಂದು ಪಂಚಾಯತ್ ವತಿಯಿಂದ ಅಥವಾ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಮನೆ ಕಟ್ಟಿಕೊಳ್ಳಲಿಕ್ಕೆ ಉತ್ತಮ ವ್ಯವಸ್ಥೆಗಳಿದೆ. ಬೇರೆ ಕಡೆ ಎಲ್ಲ ಒಂದು 3 ಲಕ್ಷದವರೆಗೆ ಆಗ್ತಾ ಇದೆ. ಆದರೆ ನಮ್ಮ ಈ ಗ್ರಾಮ ಪಂಚಾಯತಿಯಲ್ಲಿ ಈಗ ಸದ್ಯಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಕೇಂದ್ರ ಸರ್ಕಾರದ ಯೋಜನೆಯ ಜೊತೆಗೆ ನಮ್ಮ ಏನು ವಿಪತ್ತು ಪರಿಹಾರ ಇವರು ಕೂಡ ಒಂದು ಸ್ವಲ್ಪ ಹಣವನ್ನು ಸೇರಿಸಿ ಹೆಚ್ಚು ಕಮ್ಮಿ ಒಂದು 9 ಲಕ್ಷದವರೆಗೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಈ ನಮಗೆ ಸುರಕ್ಷಿತ ಇರುವ ಸ್ಥಳಗಳಲ್ಲಿ ಒಂದು ಗಟ್ಟಿ ಮನೆಯನ್ನು ಕಟ್ಟಿಕೊಳ್ಳಲಿಕ್ಕೆ ಒಂದು ವ್ಯವಸ್ಥೆ ಆಗಬಹುದು. ಅಂದರೆ ಎಲ್ಲರಿಗೂ ಒಂದು ಮನೆ ಬೇಕು, ಎಲ್ಲರನ್ನು ಸ್ಥಳಾಂತರ ಮಾಡಿಕೊಳ್ಬೇಕು ಅಂತ ಹೇಳಿದರೆ ಅದು ಸರ್ಕಾರಕ್ಕೂ ಕೂಡ ತುಂಬ ಕಷ್ಟದ ಕೆಲಸವೇ ಅದು. ಅದಕ್ಕೆ ಇರುವಲ್ಲಿ ಅವರಿಗೊಂದು ಗಟ್ಟಿ ಮನೆ ಕಟ್ಟಿಕೊಳ್ಳುವ ಒಂದು ವ್ಯವಸ್ಥೆ ಆದರೆ ತುಂಬ ಒಳ್ಳೆಯದು. 3ನೇದು, ಈಗ ಸದ್ಯಕ್ಕೆ ಅವಾಗವಾಗ ಕಾಳಜಿ ಕೇಂದ್ರ, ಗಂಜಿ ಕೇಂದ್ರಗಳನ್ನು ಓಪನ್ ಮಾಡುವುದಕ್ಕಿಂತ ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳು ಅವರಿಗೆ ಕನಿಷ್ಠ ಒಂದು ಕುಟುಂಬಕ್ಕೆ 10,000 ಥರ ಒಂದು ಮನೆ ಬಾಡಿಗೆ ಇರ್ಬೋದು ಅಥವಾ ದಿನನಿತ್ಯ ವಸ್ತುಗಳನ್ನು ಖರೀದಿಗೆ ಇರ್ಬೋದು, ಈ ರೀತಿಯ ಒಂದು 10,000ದಷ್ಟು ಒಂದು ಸರ್ಕಾರ ವ್ಯವಸ್ಥೆ ಮಾಡಿಕೊಟ್ರೆ, ಈಗ ರೇಷನ್ ಕೂಡ ಬಹಳ ಚೆನ್ನಾಗಿ ಸರ್ಕಾರದಿಂದ ಸಿಗ್ತಾ ಇದೆ. ಅದರ ಬಗ್ಗೆ ಏನು 2 ಮಾತೇ ಇಲ್ಲ ನಮಗೆ. ರೇಷನ್ಗಳು ತುಂಬ ಅಕ್ಕಿಯೂ ಅಷ್ಟೇ, ಯಾರ ಮನೆಯಲ್ಲೂ ಕೊರತೆ ಅಂತೇಳಿ ಇದುವರೆಗೆ ಆಗಲಿಲ್ಲ. ಅದು ಮಾತ್ರ ಬರೀ ಅಕ್ಕಿ ಇದ್ದರೆ ಸಾಲದು, ಉಪ ವ್ಯವಸ್ಥೆಗಳು ನಮಗೆ ಬೇಕಾಗ್ತದೆ, ಅಡಿಗೆ ಸಾಮಾನುಗಳು ಎಲ್ಲವೂ ಬೇಕಾಗ್ತದೆ. ಹಾಗೆ ಕನಿಷ್ಠ ತಿಂಗಳಿಗೆ 10,000 ಥರ ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳು ನಮ್ಮ ಈ ಗ್ರಾಮಸ್ಥರಿಗೆ ನೀಡಿದರೆ ನಮಗೆ ಈ ಕಾಳಜಿ ಕೇಂದ್ರಗಳು ಅಥವಾ ಬೇರೆ ಬೇರೆ ರೀತಿಯ ಕೇಂದ್ರಗಳನ್ನು ಓಪನ್ ಮಾಡೋ ಅವಶ್ಯಕತೆ ಬರುವುದಿಲ್ಲ. ಇದು ಕೂಡ ಸರ್ಕಾರಕ್ಕೂ ಕೂಡ ತಲೆನೋವು ಒಂದು. 2ನೇದು, ಅಧಿಕಾರಿ ವರ್ಗಗಳು ಕೂಡ ಅಲ್ಲಿ ಇದ್ದು ಸಮಯ ಕೂಡ ವ್ಯರ್ಥ ಅದು. ಅದರ ಬದಲು ಇದು ಕೂಡ ಒಂದು ಸರ್ಕಾರ ಕೂಡ ಲಾಭದ ವಿಚಾರ ಅಂತ ನಾವು ಹೇಳ್ಬೋದು. ಮತ್ತು ಮಕ್ಕಳು, ಚಿಕ್ಕ ಮಕ್ಕಳು ಎಲ್ಲ ಮನೆಗಳಿದ್ದೀವಿ. ಮತ್ತು ನಾವು ಹಸು, ಹಂದಿ, ಕೋಳಿ, ನಾಯಿಗಳು ಪ್ರತಿ ಮನೆಯಲ್ಲಿ ಇರುವಂಥದ್ದು ಹಳ್ಳಿಯೊಳಗೆ ಸಾಮಾನ್ಯ. ಅದರಲ್ಲಿ ಸ್ಪೆಷಲ್ ನಾನು ಕೂಡ ಅಷ್ಟೇ ಹೈನುಗಾರನೇ. ನಮ್ಮಲ್ಲಿ ಮೊದಲು ಡೈರಿ ಕೂಡ ಹಾಲು ಹಾಕ್ತಾ ಇದ್ದೆ. ಈಗ 2018ರಲ್ಲಿ ಅದನ್ನು ಕೈಬಿಟ್ಟೆ. ಅಂದರೆ ಇಲ್ಲಿ ಸಾಧ್ಯ ಇಲ್ಲ, ಕೆಲವು ಪ್ರಾಕೃತಿಕ ವಿಕೋಪಗಳಿಂದಾಗಿ ನಮಗೆ ತುಂಬ ನಷ್ಟ ಅನುಭವಿಸ್ತಾ ಇದ್ವಿ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಒಂದು 5 ವರ್ಷ ಮಾತ್ರ ಇಟ್ಟುಕೊಂಡು ಈಗ ನಾವು ಅದೇ ಇಲ್ಲಿ ಸುತ್ತಮುತ್ತ ಹಾಲು ಕೊಟ್ಟುಕೊಂಡು ವ್ಯವಸ್ಥೆ ನಾವು ಜೀವನ ಸಾಗಿಸ್ತಾ ಇದ್ದೀವಿ. ಈ ರೀತಿಯ ಇಲ್ಲಿ ಸಮಸ್ಯೆಗಳು ಈ ಗ್ರಾಮದಲ್ಲಿ ತುಂಬ ಇದೆ. ಆದರೂ ಕೂಡ ಸರ್ಕಾರ ಈ ನಿಟ್ಟಿನಲ್ಲಿ ನಮ್ಮ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಸರಿಯಾದ ಸ್ಪಂದನೆಯನ್ನು ಕೊಡಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇನೆ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.